ಆ ಮಾರ್ತಾಳು ಹೇಳ್ತಾಳೆ ಯೇಸುವಿಗೆ, ಸ್ವಾಮಿ ನನ್ನ ಸಹೋದರನು ಸತ್ತು 4 ದಿವಸ ಆಯಿತು, ದಿಸ್ ಇಸ್ ದ ಎಂಡ್, ನೀವು ಯಾಕೆ ಅಲ್ಲಿ ಸಮಾಧಿ ಹತ್ರ ಹೋಗ್ತೀರಾ, ಇನಿ ಅವನು ಬದುಕಕ್ಕಾಗಲ್ಲ, ಇನಿ ಅವನು ಜೀವಿಸಕ್ಕಾಗಲ್ಲ, ಹೀ ಇಸ್ ಡೆಡ್, ನೋ ಮೋರ್ ಲೈಫ್, ಇನಿ ಜೀವ ಇಲ್ಲ, ಅವನು ಎದ್ದು ಬರಕ್ಕಾಗಲ್ಲ, ಇನಿ ಅವನು ನಡೆಯಕ್ಕಾಗಲ್ಲ, ನಮ್ಮೊಂದಿಗೆ ಮಾತಾಡಕ್ಕಾಗಲ್ಲ, ಜೀವಿಸೋಕೆ ಆಗಲ್ಲ ಎಂದು ಅವಳು ಯೋಚನೆ ಮಾಡಿದ್ದಳು ಪ್ರಿಯರೇ. ಬಟ್ ವಾಟ್ ಹ್ಯಾಪೆಂಡ್, ಯೇಸು ಹೋದರು ಪ್ರಿಯರೇ, ಯೇಸು ಹೋಗಿ ಆ ಸಮಾಧಿ ಹತ್ರ ಹೋಗಿ ಆ ಸತ್ತ ಲಾಜರಸನ್ನು ಜೋರಾಗಿ ಶಬ್ದವಾಗಿ ಕೂಗಿಕೊಳ್ಳುವವರಾಗಿದ್ದಾರೆ, ಲಾಜರಸ್ ನಿನ್ನ ಹೊರಗೆ ಬಾ ಎಂಬುದಾಗಿ. ಅಂದ್ರೆ ಏನ್ ಅರ್ಥ ಅಂದ್ರೆ ಪ್ರಿಯರೇ, ನಾವು ಯೋಚನೆ ಮಾಡಬಹುದು ಅಷ್ಟೇ ನನ್ನ ಜೀವನಕ್ಕೆ ಮುಕ್ತಾಯವಾಗಿದೆ, ಇನಿ ಏನ್ ಆಶೀರ್ವಾದ ಇಲ್ಲ, ಇಷ್ಟು ಒಂದು ವ್ಯಾಧಿನಲ್ಲಿದ್ದೀನಿ, ಇಷ್ಟು ಒಂದು ಹೋರಾಟದಲ್ಲಿದ್ದೀನಿ, ಇಷ್ಟು ಒಂದು ತೊಂದರೆನಲ್ಲಿದ್ದೀನಿ, ಇನಿ ಏನಿಗೆ ನಾನು ಚೈತ್ರಿಸಿಕೊಂಡು ಮುಂದೆ ಹೋಗಕ್ಕೆ ಸಾಧ್ಯ, ಈ ಸಾಲದ ಬಂಧನದಲ್ಲಿ ನಾನು ಇದ್ದು ಸತ್ತು ಹೋಗಬಹುದಾ, ಈ ಹೋರಾಟದಲ್ಲಿ ನಾನು ಇದ್ದು ಸತ್ತು ಹೋಗಬಹುದಾ, ಇನಿ ನನಗೆ ಬೆಳಕಿಲ್ಲವ, ಕತ್ತಲನೆಯಲ್ಲಿಯೇ ನಾನು ಜೀವಿಸಬಹುದಾ ಎಂದು ಯೋಚನೆ ಮಾಡುವ ಸಮಯದಲ್ಲಿ ಕರ್ತನಾದ ದೇವರು ಹೇಳ್ತಾರೆ, ನನ್ನ ಮಗಳೇ, ನನ್ನ ಮಗನೇ, ನೀನು ನನ್ನಿಂದ ಮರೆಯಲ್ಪಡುವುದಿಲ್ಲ, ನಿನಗೋಸ್ಕರ ಒಂದು ಯೋಚನೆ ಇಟ್ಟಿದ್ದೀನಿ, ನಿನ್ನನ್ನು ಆಶೀರ್ವದಿಸುವ ತನಕ, ನನ್ನ ವಾಗ್ದಾನಗಳು ನಿನ್ನ ಜೀವಿತದಲ್ಲಿ ನೆರವೇರುವ ತನಕ ನೀನು ಮರೆಯಲ್ಪಡುವುದಿಲ್ಲ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ನಾನು ನಿನ್ನನ್ನು ತೊರೆದು ಬಿಡುವುದಿಲ್ಲ.